ಮಿಗಿಲು ಬೊಗಸೆ ಗಾತ್ರದ ಚಂದ್ರ ಅವಳ ನೆರಳು ಕಣ್ಣಲೇ ಇದೆ ಹೊಂಬಿಸಿಲು ಉಸಿರೆಯಲ್ಲಿ ಲಾಲಿ ಅಪ್ಪುಗೆಯ ತೂಗೋ ಜೋಲಿ ಬದುಕಿನಲ್ಲಿ ಅವಳೇ ಭರವಸೆಯ ಹೋಲಿ ಮರವ ತಪ್ಪಿದ ಬಿಳಲು ಗರಿಯ ಹಬ್ಬಿದ ನವಿಲು ನನ್ನ ಹಗಲು ನನ್ನ ಇರುಳು ಮಗಳು ನನ್ನ ಮಗಳು Vidya, wish you happy birthday. I am very proud of your achievements. ಇಷ್ಟಲ್ಲೇ ಬರ್ತೀವಿ ನಾವು ಅಲ್ಲಿಗೆ. Take care, enjoy. Wish you happy birthday once again. ವಿಶ್ ಯು ಹ್ಯಾಪಿ ಬರ್ಡೇ ಮಗಳೇ. ಈ ಮನೆ ತಾನೇ ನೀನು ಪುಟ್ಟ ಮಗು ಥರ ಇದ್ದೆ. ಈಗಾಗಲೇ 29 ವರ್ಷ ಕುಂತು ನಿಮಗೆ. ನಾನು ಅಷ್ಟೇ ಈಗ ಇಲ್ಲಿ ರೆಕಾರ್ಡ್ ಮಾಡ್ತಾ ಇರೋದು 6:45 ಬಿಡ್ದೆ ನೀನು. ನಾನು ಅದೇ ಟೈಮ್ಗೆ ರೆಕಾರ್ಡ್ ಮಾಡ್ತಾ ಇದ್ದೀನಿ ಈ ವಿಡಿಯೋನ. ಇಷ್ಟು ಬೇಗ ಇಷ್ಟು ದಿನಗಳು ಕಳೆದೋಯ್ತು ಅಂತ ನಮಗೆ ನಂಬಕ್ಕೆ ಆಗ್ತಾಯಿಲ್ಲ. ತುಂಬ ಚೆನ್ನಾಗಿತ್ತು ನಮ್ಮ ಲೈಫು. ಇದು ನನ್ನ ಮಡಿಲು ನನ್ನ ಹೆಗಲು ಮಗಳು ನನ್ನ ಮಗಳು ತಾನೇ ರೀಸೆಂಟಾಗಿ ಗ್ರ್ಯಾಜುಯೇಷನ್ಸ್ ಆಯಿತು ಅಂತ ಅನಿಸ್ತಾ ಇದೆ. ಎಷ್ಟು ವರ್ಷಗಳು ಕಳೆದೈತೆ ನಮಗೆ ಗ್ರ್ಯಾಜುಯೇಷನ್ಸ್ ಆಗಿ. ಅದಕ್ಕೂ ನಾವು ತುಂಬ ಪ್ರೌಡ್ ಆಫ್ ಯು ಮಗಳೇ. ಗ್ರ್ಯಾಜುಯೇಷನ್ಸ್ ಎಲ್ಲ ಚೆನ್ನಾಗಾಯಿತು. ಅದನ್ನು ನಾವು ಯಾವತ್ತೂ ಲೈಫಲ್ಲಿ ಮರೆಯೋಕ್ಕಾಗಲ್ಲ. ಅಂತೂ ಒಳ್ಳೆ ಸೆಲೆಬ್ರೇಷನ್ಸ್ ಮಾಡಿಕೊಂಡು ನಾವು ಅಲ್ಲಿ ಅಟೆಂಡ್ ಮಾಡಿದ್ವಿ ನಿಮ್ಮ ಗ್ರ್ಯಾಜುಯೇಷನ್ಸ್ನ. ಅದಕ್ಕೆ ನಾವು ತುಂಬ ಸಂತೋಷ ಪಡ್ತಾಯಿದ್ದೀವಿ ನಾನು ಅಪ್ಪ. ಬೆಳ್ಮುಗಿಲು ನನ್ನ ಈ ಮಗಳು ದೇವರಿಗಿಂತ ಮಿಗಿಲು ಬೊಗಸೆ Vidya, wish you happy birthday. We are proud to have a daughter like you. ಮಗಳೇ, ವಿಶ್ ಯು ಹ್ಯಾಪಿ ಬರ್ಡೇ. We are very proud of you. Enjoy your life. Enjoy your birthday. Shortly we will join you there. ಮಗಳೇ, ನಿನ್ನ ಬರ್ತಡೇ ತುಂಬ ಮಿಸ್ ಮಾಡ್ಕೋತಾ ಇದ್ದೀವಿ ನಾವು. ನೀನಿದ್ದಿದ್ರೆ ಇಲ್ಲಿ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ಬೋದಾಗಿತ್ತು. ಏನು ಮಾಡೋಕ್ಕಾಗಲ್ಲ. ಇಟ್ಸ್ ಓಕೆ. ನೀನು ಅಲ್ಲಿ ಸೆಲೆಬ್ರೇಟ್ ಮಾಡು, ಚೆನ್ನಾಗಿ ಸೆಲೆಬ್ರೇಟ್ ಮಾಡ್ಕೊ. ನಾವು ಇಲ್ಲಿ ಸೆಲೆಬ್ರೇಟ್ ಮಾಡ್ತೀವಿ. ಮನೆ ತಾನೇ ಎಷ್ಟು ಪುಟ್ಟ ಮಗು ನೀನು. ಇಷ್ಟು ಬೇಗ ದಿನಗಳು ಕಳೀತಾ ಇದೆ. ಆಗಲೇ ನಿಮಗೆ 29 ವರ್ಷ. ಈ ಫಸ್ಟ್ ಇಯರ್ ಬರ್ತ್ಡೇ ಮಾಡಿದ್ವಿ, ತುಂಬ ಚೆನ್ನಾಗಿ ಮಾಡಿದ್ವಿ. ಅವಾಗ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ತುಂಬ ಚೆನ್ನಾಗಿ ಸೆಲೆಬ್ರೇಷನ್ಸ್ ಆಯಿತು. ಈಗಲೂ ನೀನು ಬರ್ತ್ಡೇ ಜ್ಞಾಪಕ ಬರ್ತಾಯಿದೆ. ಒಂಥರ ಮೀನ್ಸ್ ಬರ್ತ್ಡೇನ ಸೆಲೆಬ್ರೇಟ್ ಮಾಡೋಣ ಅನಿಸ್ತಾ ಇದೆ. ಬಟ್ ನೀನು ಅಲ್ಲಿದೆಯಾ, ಮಾಡೋಕ್ಕಾಗ್ತಾಯಿಲ್ಲ. ಇಟ್ಸ್ ಓಕೆ. ನಾವಿಲ್ಲಿ ಇಲ್ಲಿರೋದ್ರಿಂದ ನಾವು ಮಾರಿಕಾಂಬಾ ದೇವಸ್ಥಾನದಲ್ಲಿ ನಿಮಗೋಸ್ಕರ ಪೂಜೆ ಮಾಡಿ ಅರ್ಚನೆ ಮಾಡಿಸಿ ಪೂಜೆ ಎಲ್ಲ ಮಾಡಿಸ್ತಾ ಇದ್ದೀವಿ.
ನಿನ್ನ ಬರ್ತಡೇ ದಿವಸನೇ ಪೂಜೆ ಮಾಡಿಸ್ತಾ ಇದ್ದೀವಿ. ಅದಕ್ಕೆ ನಮ್ಗೆ ತುಂಬ ಖುಷಿ ಆಗ್ತಾಯಿದೆ. ಒಂಥರ ಸ್ಪೆಷಲ್ ದೇವಸ್ಥಾನ ಇಲ್ಲಿ, ಒಂದು ದೊಡ್ಡ ಇದು